ಬ್ರೇಕ್ನ ನಂತರ ನೂತನ ನ್ಯೂಸ್ಗೆ ಸ್ವಾಗತ. ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಅವರು ಹೊಸ ಬಜೆಟ್ ಮಂಡಿಸುತ್ತಾರೆ. ಅನುಮಾನ ಬೇಡ ಎಂದು ಇಡಗುಂಜಿಯಲ್ಲಿ ಶ್ರೀ ವಿನಾಯಕ ದೇವರ ಸನ್ನಿಧಿಯಲ್ಲಿ ಮಾಜಿ ಪ್ರಧಾನಿ ಜೆಡಿಎಸ್ ಪಕ್ಷದ ರಾಷ್ಟ್ರಾಧ್ಯಕ್ಷರಾಗಿರುವಂತಹ ಎಚ್ ಡಿ ದೇವೇಗೌಡ ವಿಶ್ವಾಸ ವ್ಯಕ್ತಪಡಿಸಿದ್ರು. ಅವರು ಇಡಗುಂಜಿಯ ಶ್ರೀ ವಿನಾಯಕ ದೇವಾಲಯಕ್ಕೆ ಸೋಮವಾರ ಹರಕೆ ಸಲ್ಲಿಸಲು ಆಗಮಿಸಿದ ವೇಳೆ ಮಾಧ್ಯಮಗಳ ಪ್ರಶ್ನೆಗೆ ಚುಟುಕಾಗಿ ಉತ್ತರಿಸಿದ್ರು. ಕ್ಷೇತ್ರ ಪುರೋಹಿತ ಮಂಜುನಾಥ್ ಭಟ್ ಮತ್ತು ಇತರರು ಗಣೋಹೋಮ, ಪಂಚಕಜ್ಜಾಯ ಪೂಜೆ, ಅಷ್ಟಾವಧನಾ ಸೇವೆಗಳನ್ನ ಗೌಡರ ಪರವಾಗಿ ಸ್ವೀಕರಿಸಿ ವಿಶೇಷ ಪ್ರಾರ್ಥನೆಯೊಂದಿಗೆ ಪ್ರಸಾದ ಗೌರವ ಸಲ್ಲಿಸಿದ್ರು. ನಂತರ ಮಾತನಾಡಿದ ಗೌಡರು, ಚುನಾವಣೆಯ ಮೊದಲು ಇಲ್ಲಿಗೆ ಬಂದಿದ್ದೆ, ದೇವರು ನನ್ನ ಬೇಡಿಕೆಯನ್ನ ಈಡೇರಿಸಿದ್ದಾನೆ, ಆದ್ದರಿಂದ ಪೂಜೆ ಸಲ್ಲಿಸಿದ್ದೇನೆ. ಲೋಕಸಭಾ ಚುನಾವಣೆಯ ಗೆಲುವಿಗಾಗಿ ಪ್ರಾರ್ಥಿಸಿದ್ದು, ಆ ಚುನಾವಣೆಯ ನಂತರ ಮತ್ತೆ ಬರುತ್ತೇನೆ, ದೇವರು ಶಕ್ತಿ ನೀಡಬೇಕು ಎಂದು ಹೇಳಿದ್ರು. ದೇವಾಲಯದಿಂದ ಹೊರಬಂದ ಅವರು ಮಾಧ್ಯಮದವರೊಂದಿಗೆ ಮಾತನಾಡಿ, ಚುನಾವಣೆಯ ಕಾಲದ ಎಲ್ಲಾ ಬೇಡಿಕೆಗಳನ್ನ ಮುಖ್ಯಮಂತ್ರಿಗಳು ಈಡೇರಿಸಿದ್ದಾರೆ. ರೈತರ ಸಾಲಮನ್ನಾ ಆಗಲಿದೆ, ನಿಗಮ ಮಂಡಳಿಗೆ ನಾಮಕರಣವನ್ನ ಅವರು ಮಾಡುತ್ತಾರೆ. ಸರ್ಕಾರ ಸಂಪೂರ್ಣವಾಗಿ ಜನಪರವಾಗಿ ರೈತರ ಪರವಾಗಿ ಕೆಲಸ ಮಾಡುತ್ತದೆ ಎಂಬುದರಲ್ಲಿ ವಿಶ್ವಾಸವಿಡಿ ಎಂದು ಹೇಳಿದ್ರು. ಮೈತ್ರಿ ಸರ್ಕಾರ ಇದೆ, ಮುಖ್ಯಮಂತ್ರಿ ಮಾಡಿದ್ದಾರೆ. ಈ ಸರ್ಕಾರ ಇಬ್ಬರು ಸೇರಿ ಮೈತ್ರಿ ಸರ್ಕಾರ ಸುಗಮವಾಗಿ ನಡ್ಕೊಂಡಿದ್ದಾರೆ. ಬಜೆಟ್ ಮಂಡನೆ ಮಾಡ್ತಾರೆ, ಅದ್ರ ಬಗ್ಗೆ ಇದೆಲ್ಲ ಹೇಳಿದ್ದಾರೆ. ಏನೇನು ಚುನಾವಣಾ ಸಂದರ್ಭದಲ್ಲಿ ಯಾವುದೇ ಕುಟುಂಬದಲ್ಲಿ ಅವರದೆಲ್ಲವನ್ನೂ ಮಾಡ್ತೀನಿ ಅಂತ ಬಜೆಟ್ ಅಳವಡಿಸಿದ್ದಾರೆ. ಬಜೆಟ್ 5ನೇ ತಾರೀಕು ಮಂಡನೆ ಮಾಡ್ತಾರೆ, ಎಲ್ಲ ಸರಿ ಬನ್ನಿ. ಇನ್ನು ಮಾಜಿ ಪ್ರಧಾನಿಗಳು ಇಡಗುಂಜಿ ದೇವಾಲಯಕ್ಕೆ ಆಗಮಿಸಿ ಪೂಜೆ ಸಲ್ಲಿಸಿರುವ ಕುರಿತು ದೇವಾಲಯದ ಪ್ರಧಾನ ಅರ್ಚಕ ಮಂಜುನಾಥ್ ಭಟ್ ಮಾತನಾಡಿ, ದೇವೇಗೌಡರು ಇಡಗುಂಜಿ ಗಣಪನ ಭಕ್ತರಾಗಿದ್ದು ಪುತ್ರನ ಮುಖ್ಯಮಂತ್ರಿಯಾಗಲೆಂದು ಈ ಹಿಂದೆ ಹರಕೆ ಕಟ್ಟಿಕೊಂಡು ಇದೀಗ 3 ತಿಂಗಳ ಒಳಗಾಗಿ ಬಂದು ಹರಕೆ ಈಡೇರಿಸಲಿದ್ದಾರೆ ಎಂದು ಹೇಳಿದರು. ಶ್ರೀ ಕ್ಷೇತ್ರ ಇಡಗುಂಜಿ ನಮ್ಮ ಕ್ಷೇತ್ರಕ್ಕೆ ಮಾಜಿ ಪ್ರಧಾನಿಯಾಗಿರ್ತಕ್ಕಂಥ ಇಲ್ಲಿಯ ಭಕ್ತರಾದಂತಹ ದೇವೇಗೌಡರು ಹಿಂದೆ ಬಂದಾಗ ಪ್ರಾರ್ಥನೆ ಮಾಡಿಕೊಂಡಂತೆ ಏನು ಕರ್ನಾಟಕದ ಮುಖ್ಯಮಂತ್ರಿ ಆಗುವಲ್ಲಿ ತಮ್ಮ ಪುತ್ರನಿಗೆ ಆಶೀರ್ವಾದ ಆಗಬೇಕು ಅನ್ನುವಂತಹ ಒಂದು ವಿಷಯದಲ್ಲಿ ಹಿಂದೆ ಗಣೇಶನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಹೋದಂತೆ, ಮತ್ತು ವೈಯಕ್ತಿಕವಾಗಿಯೂ ನನ್ನ ಒಂದು ಜ್ಯೋತಿಷ್ಯದ ಮುಖಾಂತರ ಅವರು ಸಲಹೆ ಕೇಳಿದಾಗ ನಾನು ಖಂಡಿತವಾಗಿಯೂ ನೀವು ಮುಖ್ಯಮಂತ್ರಿ ಹಾಗೆ ಆಗ್ತೀರಾ, ಆ ಗಣೇಶನಿಗೆ ಪ್ರಾರ್ಥನೆ ಮಾಡಿಕೊಳ್ಳಿ, ಮುಂದೆ ಬಂದು ಗಣೇಶನಿಗೆ ಪೂಜೆ ಸಲ್ಲಿಸಬೇಕಾಗುತ್ತೆ ಅನ್ನುವಂಥ ವಿಷಯವನ್ನು ಹೇಳಿದಾಗ, ಅದು ಸ್ಥಾನದ ವಿಷಯದಲ್ಲೂ ಬಂದಾಗ ಆ ಬಗ್ಗೆ ಅವರಿಗೆ ಖಾತ್ರಿಯಾಗಿ ಆ ಒಂದು ಅವರ ಮನಸ್ಸಿನ ಸಂಕಲ್ಪ ಈಡೇರಿ ನಾವು ಹೇಳಿರ್ತಕ್ಕಂತಹ ಒಂದು ಸಲಹೆ ಜ್ಯೋತಿಷ್ಯದ ಮೂಲಕವಾಗಿ ಕೊಟ್ಟಿರತಕ್ಕಂತಹ ಸೂಚನೆಗೆ ಅನುಗುಣವಾಗಿ ಅವರ ಒಂದು ಸ್ಥಾನವನ್ನು ಪಡೆದು ಮುಖ್ಯಮಂತ್ರಿ ಆಗಿ ಏನು 3 ತಿಂಗಳ ಒಳಗೆ ಇಡಗುಂಜಿಗೆ ಬಂದು ಪೂಜೆ ಸಲ್ಲಿಸ್ತೇನೆ ಅನ್ನುವಂತಹ ಒಂದು ವಿಷಯದಲ್ಲಿ ಇವತ್ತು ಒಂದು ಮಂಗಳಕಾರಿಯೂ ಇದ್ದಂತಹ ಒಂದು ವಿಷಯದಲ್ಲಿ ಎಲ್ಲವೂ ಆಯಿತು. ಭಟ್ಕಳದ ಡಾಕ್ಟರ್ ಚಿತ್ರರಂಜನ್ ಸರ್ಕಲ್ ನಿಂದ ಮುಟ್ಟಳ್ಳಿಯವರೆಗೆ ರೈಲ್ವೆ ನಿಲ್ದಾಣಕ್ಕೆ ಹೋಗುವ ರಸ್ತೆ ಸಂಪೂರ್ಣವಾಗಿ ಹಾಳಾಗಿದ್ದು ಮಳೆಗಾಲದ ಆರಂಭದಿಂದಲೂ ಕೆಸರು ಗದ್ದೆಯಂತಾಗಿದೆ. ಭಟ್ಕಳ ರೈಲ್ವೆ ನಿಲ್ದಾಣದಲ್ಲಿ ಕೊಂಕಣ ರೈಲ್ವೆ ನಿಗಮದ ಹೆಚ್ಚಿನ ಎಲ್ಲ ರೈಲುಗಳಿಗೂ ಕೂಡ ನಿಲುಗಡೆ ಇದ್ದು ಭಟ್ಕಳದಿಂದ ಪ್ರಯಾಣಿಸುವವರ ಸಂಖ್ಯೆ ಕೂಡ ಸಾಕಷ್ಟಿದೆ. ಕಳೆದ ಹಲವಾರು ವರ್ಷಗಳಿಂದ ಡಾಕ್ಟರ್ ಚಿತ್ರರಂಜನ್ ಸರ್ಕಲ್ ಮೂಲಕವಾಗಿ ಮೂಡಭಟ್ಕಳ ಮುಟ್ಟಳ್ಳಿಯಿಂದ ರೈಲ್ವೆ ನಿಲ್ದಾಣಕ್ಕೆ ತೆರಳುವ ರಸ್ತೆಯು ಮುಟ್ಟಳ್ಳಿ ಗ್ರಾಮ ಪಂಚಾಯತ್ನಿಂದ ಮುಂದೆ ಸಂಪೂರ್ಣ ಹಾಳಾಗಿದ್ದು ತುರ್ತು ರಿಪೇರಿಯನ್ನ ಸಹ ಕಾಣದೇ ಇರುವುದರಿಂದ ಕೆಸರುಗದ್ದೆಯಂತಾಗಿದ್ದು ದ್ವಿಚಕ್ರ ವಾಹನ ಸವಾರರಿಗೂ ಪ್ರಯಾಣಿಸುವುದೇ ದುಸ್ತರವಾಗಿ ಪರಿಣಮಿಸಿದೆ. ರೈಲ್ವೆ ನಿಲ್ದಾಣ ಎಂದಮೇಲೆ ದಿನದ 24 ಗಂಟೆಯೂ ಇಲ್ಲಿ ವಾಹನಗಳ ಓಡಾಟ, ರೈಲುಗಳ ಆಗಮನ ನಿರ್ಗಮನ ಇದ್ದೇ ಇರುತ್ತದೆ. ಇಲ್ಲಿ ಯಾವುದೇ ಸಮಯದ ಮಿತಿ ಇಲ್ಲದೆ ವಾಹನಗಳು ಹೋಗುವುದು ಬರುವುದು ಮಾಡಲೇಬೇಕಾಗುತ್ತದೆ. ಇಂತಹ ಪ್ರಮುಖ ರಸ್ತೆಯೇ ಇಂದು ಕೆಸರುಗದ್ದೆಯಾಗಿದ್ದು ಹೊಂಡಗಳಿಂದ ತುಂಬಿದ್ದು ಹಗಲಿನಲ್ಲಿಯೇ ವಾಹನ ಸವಾರರು ಸರ್ಕಸ್ ಮಾಡಬೇಕಾಗಿ ಬರುವುದಾದ್ರೆ ಇನ್ನು ರಾತ್ರಿ ಹೊತ್ತು ಹೋಗುವವರ ಪರಿಸ್ಥಿತಿ ಏನಾಗಬೇಡ ಎನ್ನುವುದನ್ನ ಯೋಚಿಸುವುದು ಕಷ್ಟಕರವಾಗಿದೆ. ಮುಟ್ಟಳ್ಳಿ ಗ್ರಾಮ ಪಂಚಾಯತ್ನಿಂದ ಸುಮಾರು 1/4 ಕಿಲೋಮೀಟರ್ ವ್ಯಾಪ್ತಿಯ ರಸ್ತೆಯು ಸಂಪೂರ್ಣ ಹಾಳಾಗಿದ್ದು ಅಧಿಕಾರಿಗಳು ತಕ್ಷಣ ಇತ್ತ ಕಡೆ ಗಮನಹರಿಸಿ ರಸ್ತೆ ರಿಪೇರಿಗೆ ಕ್ರಮ ಕೈಗೊಳ್ಳಬೇಕಾಗಿದೆ ಎನ್ನುವುದು ನಾಗರಿಕರ ಆಗ್ರಹವಾಗಿದೆ. ಇದು ಕ್ರೈಸ್ತರ ದೋಣಿ ಹಬ್ಬ, ನೋಡುಗರಿಗೆ ಮನರಂಜನೆಯ ಹಬ್ಬ. ಅಪ್ಪಟ ಗ್ರಾಮೀಣ ಸೊಗಡಿನ ಈ ಸ್ಪರ್ಧೆ ನೋಡೋದೇ ಒಂದು ಕುತೂಹಲ. ಈ ಕುರಿತು ಒಂದು ಸ್ಪೆಷಲ್ ರಿಪೋರ್ಟ್ ನೋಡೋಣ ಬನ್ನಿ.
ಸೇಂಟ್ ಜಾನ್ ಬ್ಯಾಪ್ಟಿಸ್ಟ್ ಕಮಿಟಿ ಹಾಡಿನಬಾಳ ಇವರ ಸಂಯುಕ್ತ ಆಶ್ರಯದಲ್ಲಿ ಕ್ರೈಸ್ತ ಸಮುದಾಯದವರಿಗಾಗಿ ತಾಲೂಕಾ ಮಟ್ಟದ ದೋಣಿ ಸ್ಪರ್ಧೆಯನ್ನ ಹಾಡಿನಬಾಳದಲ್ಲಿ ಆಯೋಜಿಸಲಾಗಿತ್ತು. ಸೇಂಟ್ ಜಾನ್ ಬ್ಯಾಪ್ಟಿಸ್ಟ್ ಅವರ ಜನ್ಮದಿನದ ಅಂಗವಾಗಿ ಪ್ರತಿ ವರ್ಷ ದೋಣಿ ಸ್ಪರ್ಧೆಯನ್ನ ನಡೆಸಲಾಗುತ್ತಿದೆ. ವಿವಿಧ ಕಡೆಗಳಲ್ಲಿ ವಿವಿಧ ರೀತಿಯಲ್ಲಿ ಈ ಬ್ಯಾಪ್ಟಿಸ್ಟರ ಜನ್ಮದಿನವನ್ನ ಆಚರಿಸಲಾಗುತ್ತದೆ. ಗೋವಾದಲ್ಲಿ ಕೆರೆಯಲ್ಲಿ ಹಾರಿ ನೀರಿನಲ್ಲಿ ಸಂಭ್ರಮಿಸೋದು, ಕೇರಳದಲ್ಲಿ ಪೊಂಗಲ್ ಆಚರಣೆ ಮಾಡುವುದು ಹಾಗೂ ನಮ್ಮ ಕರಾವಳಿ ಪ್ರದೇಶದಲ್ಲಿ ದೋಣಿ ಸ್ಪರ್ಧೆ ಅಥವಾ ದೋಣಿ ನದಿಯಲ್ಲಿ ಚಲಿಸಿ ಮನರಂಜಿಸೋದು, ಪುರಾತನ ಕಾಲದಿಂದ ಬಂದಂತಹ ಈ ಸಂಸ್ಕೃತಿಯನ್ನ ಮುಂದಿನ ಜನಾಂಗಕ್ಕೆ ತೋರಿಸಿಕೊಡುವುದು ಈ ಕಾರ್ಯಕ್ರಮದ ಉದ್ದೇಶವಾಗಿದೆ. ಈ ಸ್ಪರ್ಧೆಯು ಕೆಲವು ನಿಯಮಾವಳಿಗಳನ್ನ ಕೂಡ ಹೊಂದಿರುತ್ತದೆ. ಒಂದು ದೋಣಿಯಲ್ಲಿ ಕೇವಲ 5 ಸದಸ್ಯರು ಮಾತ್ರ ಭಾಗವಹಿಸುವುದು, ಈಜುಗಾರರು 18 ವರ್ಷ ಮೇಲ್ಪಟ್ಟಿರಬೇಕು. ಸ್ಪರ್ಧೆಗೆ ಭಾಗವಹಿಸುವವರು ಅಮಲಿನ ಪದಾರ್ಥವಾಗಲಿ ಮದ್ಯಪಾನ ಸೇವನೆಯಾಗಲಿ ಮಾಡುವಂತಿಲ್ಲ. ಪ್ರತಿ ತಂಡದವರು ದೋಣಿ ಚಲಿಸುವಾಗ ಒಂದಕ್ಕೊಂದು ದೋಣಿ ಪರಸ್ಪರ ಸ್ಪರ್ಶ ಮಾಡುವಂತಿಲ್ಲ. ಹೀಗೆ ಕೆಲವು ನಿಯಮಾವಳಿಗಳನ್ನ ಕೂಡ ಹೊಂದಿರುತ್ತದೆ. ಸರಿಸುಮಾರು 3 ಕಿಲೋಮೀಟರ್ ವರೆಗೆ ನದಿಯ ಮಾರ್ಗವಾಗಿ ದೋಣಿಯಲ್ಲಿ ಸಾಗಿ ಪುನಃ ಆರಂಭ ಸ್ಥಳಕ್ಕೆ ಬಂದು ತಲುಪೋದಾಗಿರುತ್ತದೆ. ಸ್ಪರ್ಧೆಗೆ ಮೊದಲು ಪ್ರತಿಜ್ಞಾ ವಿಧಿ ಕೂಡ ಇರುತ್ತದೆ. ಈ ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಿದ ಸೇಫ್ ಸ್ಟಾರ್ ಗ್ರೂಪ್ ಮ್ಯಾನೇಜಿಂಗ್ ಡೈರೆಕ್ಟರ್ ಜಿಜಿ ಶಂಕರ್ ಮಾತನಾಡಿ, ಇಂತಹ ಕಾರ್ಯಕ್ರಮಗಳು ಅಪರೂಪವಾದಂತಹವು. ಇದು ಕೇವಲ ಸ್ಪರ್ಧೆಯಲ್ಲ, ಸಂತರ ಜನ್ಮದಿನದ ಸವಿ ನೆನಪಿಗಾಗಿ ಆಚರಿಸುವ ಕಾರ್ಯಕ್ರಮ. ಇಂತಹ ಸ್ಪರ್ಧಾ ಕಾರ್ಯಕ್ರಮಗಳು ಇನ್ನೂ ಹೆಚ್ಚಿನ ರೀತಿಯಲ್ಲಾಗಬೇಕು, ಅದಕ್ಕೆ ನಮ್ಮ ಪ್ರೋತ್ಸಾಹ ಸದಾ ಇರುತ್ತದೆ. ಕ್ರೈಸ್ತ ಸಮುದಾಯ ಏಸುದೇವ ದೇಶದ ಉದ್ದಗಲಕ್ಕೂ ಹರಡಿದ ಸಂದೇಶವನ್ನ ರೂಢಿಸಿಕೊಂಡಿದೆ. ಅದರಿಂದ ಇತರ ಎಲ್ಲಾ ಧರ್ಮದವರು ನಿಮ್ಮನ್ನ ಶಾಂತಿಪ್ರಿಯರು ಎನ್ನುವ ದೃಷ್ಟಿಯಲ್ಲಿ ನೋಡುತ್ತಾರೆ ಎಂದರು. ದೇಶದ 3ನೇ ಅತ್ಯಂತ ಹೆಚ್ಚು ಜನಸಂಖ್ಯೆಯನ್ನ ಹೊಂದಿರತಕ್ಕಂತ ಸಮಾಜ ನಮ್ಮ ಕ್ರಿಸ್ತ ಸಮಾಜ. ಶಾಂತಿಪ್ರಿಯರು ದೇಶದ ಉದ್ದಗಲಕ್ಕೂ ಯುಗಪುರುಷ ನಮ್ಮ ಯೇಸು ಕ್ರಿಸ್ತ ನೀಡಿದಂತ ಸಂದೇಶವನ್ನ ಸಮುದಾಯದಲ್ಲಿ ಅಳವಡಿಸಿಕೊಂಡಿರ್ತಕ್ಕಂಥ ಜನಾಂಗ ನಮ್ಮ ಕ್ರೈಸ್ತ ಜನಾಂಗ. ಯೇಸು ಕ್ರಿಸ್ತನು ತನ್ನನ್ನ ಹಿಂಸಿಸಿ ಸಿಲುಬೆಗೆ ಏರಿಸತಕ್ಕಂಥ ಜನರಿಗೆ ಯಾವ ಶಿಕ್ಷೆಯನ್ನು ಕೊಡಬೇಡ ದೇವ. ಅವರು ಅರಿಯದೇ ಇರತಕ್ಕಂಥ ಮೂಢರು, ಅವರಿಗೆ ಅವರ ಜೀವನ ಅರ್ಥ ಆಗಲಿಲ್ಲ, ಅವರು ತುಂಬ ದಡ್ಡರಿದ್ದಾರೆ, ಅವರನ್ನ ಕ್ಷಮಿಸಿಬಿಡು ದೇವ ಅಂತ ದೇವರಲ್ಲಿ ನನಗೆ ತೊಂದರೆ ಕೊಡುವವರಿಗೆ ಅವನು ಒಳ್ಳೇದಾಗಲಿ ಅಂತ ಹಾರೈಸಿದಂತ ದೇವ ದೂತನ ಸಮಾಜಕ್ಕೆ ಸಂಬಂಧಪಟ್ಟಂತ ಜನರು ನೀವು. ಹೀಗಾಗಿ ತಾಲೂಕು, ಜಿಲ್ಲೆ, ರಾಜ್ಯ, ರಾಷ್ಟ್ರದಲ್ಲಿ ನಿಮಗೆ ಶಾಂತಪ್ರಿಯರನ್ನುವಂತ ಒಂದು ಭಾವನೆಯಿಂದ ಉಳಿದೆಲ್ಲ ಸಮುದಾಯ ನೋಡುತ್ತದೆ. ಇದೇ ಸಂದರ್ಭದಲ್ಲಿ ಹಾಡಿನಬಾಳ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಶಿಕ್ಷಕರಾದ ಆರ್ ಟಿ ನಾಯಕ್ ಹಾಗೂ ಮದರ್ ತೆರೇಸಾ ಬ್ರಾಸ್ ಬ್ರ್ಯಾಂಡ್ನ ಮುಖ್ಯಸ್ಥರಾದ ಜೇಮ್ಸ್ ಲೋಪಿಸ್ ಅವರನ್ನ ಸನ್ಮಾನಿಸಲಾಯಿತು. ದೋಣಿ ಸ್ಪರ್ಧೆಯಲ್ಲಿ ಭಾಗವಹಿಸಿದ ಸ್ಪರ್ಧಾಳು ಕಾರ್ಯಕ್ರಮದ ಕುರಿತು ಮಾತನಾಡಿ, ದೋಣಿ ಸ್ಪರ್ಧೆಯಲ್ಲಿ ಭಾಗವಹಿಸುವುದು ನಮಗೆ ಖುಷಿಯನ್ನ ಉಂಟು ಮಾಡುತ್ತದೆ. ಕಾರಣಾಂತರಗಳಿಂದ ಸ್ಥಗಿತವಾಗಿದ್ದ ದೋಣಿ ಚಲಾಯಿಸುವ ಆಟ ಮತ್ತೆ ಆರಂಭವಾಗಿದೆ. ಹಿರಿಯರ ಮಾರ್ಗದರ್ಶನದ ಮೇರೆಗೆ ಈ ಸ್ಪರ್ಧೆ ನಡೆಸುತ್ತೇವೆ. ಇದು ಕೇವಲ ಬಹುಮಾನ ಪಡೆಯುವುದಕ್ಕಾಗಿ ಭಾಗವಹಿಸುವುದಲ್ಲ, ಸ್ಪರ್ಧಾ ಮನೋಭಾವನೆ ಪಡೆಯಲು ಪಾಲ್ಗೊಳ್ಳುವುದಾಗಿದೆ ಎಂದರು. ಮಹಾಸಂತರ ಒಂದು ದಿನವನ್ನು ನಾವು ಇಂದು ಆಚರಿಸಿಕೊಳ್ತಾ ಇದ್ದೇವೆ. ಇದು ಈ ಒಂದು ಹಬ್ಬ, ಈ ಒಂದು ದೋಣಿ ಸ್ಪರ್ಧೆ, ಈ ಸ್ಪರ್ಧೆ ಬಗ್ಗೆ ಹೇಳುವುದಾದ್ರೆ ಇದು ನಮ್ಮ ಹಿಂದಿನ ಕಾಲದಿಂದಲೂ ಇಲ್ಲಿ ನಡ್ಕೊಂಡು ಬರ್ತಾ ಇದ್ದು. ಕಾರಣಾಂತರಗಳಿಂದ ಕೆಲವೊಂದು ವರ್ಷಗಳ ಹಿಂದೆ ಸ್ಥಗಿತಗೊಂಡಿದ್ದ ಈ ಒಂದು ಬೋಟಿನ ರೇಸ್ ಏನಿದೆ, ಇದು ಕಳೆದ 3 ವರ್ಷಗಳಿಂದ ಅತ್ಯಂತ ಯಶಸ್ವಿಯಾಗಿ ನಡೆದುಕೊಂಡು ಬಂದಿದೆ. ಆದ್ದರಿಂದ ಈ ವರ್ಷನೂ ಕೂಡ ಇದೇ ತರ ಉತ್ತಮವಾದ ರೀತಿಯಲ್ಲಿ ನಡೆದುಕೊಂಡು ಎಲ್ಲಾ ದೋಣಿಗಳು ಉತ್ತಮವಾದ ಪೈಪೋಟಿ ನೀಡಿಬಿಟ್ಟು 3 ತಂಡಗಳು ಪ್ರಥಮ, ದ್ವಿತೀಯ, ತೃತೀಯ ಸ್ಥಾನವನ್ನು ಪಡೆದುಕೊಂಡು ಹಾಗೂ ಭಾಗವಹಿಸಿದಂತಹ ಎಲ್ಲಾ ತಂಡಗಳಿಗೂ ನನ್ನ ಅಭಿನಂದನೆಗಳು. ಹಾಗೂ ಮುಂದಿನ ದಿನಗಳಲ್ಲಿ ನಾನು ಹೇಳೋದೇನೆಂದ್ರೆ, ದಯವಿಟ್ಟು ನೀವು ಬಹುಮಾನಗೋಸ್ಕರ ಆಡಬೇಡಿ, ನಿಮ್ಮ ಸ್ಪರ್ಧಾ ಮನೋಭಾವವನ್ನು ತೋರಿಸೋದಕ್ಕೋಸ್ಕರ ನೀವು ಮುಂದೆ ಬನ್ನಿ. ಹಾಗೂ ಮುಂದಿನ ದಿನಗಳಲ್ಲಿ ಇನ್ನು ಹೆಚ್ಚಿನ ದೋಣಿಗಳು ಬಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಳ್ಳಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥಿಸುತ್ತಾ. ಸ್ಪರ್ಧೆಯಲ್ಲಿ ಸೇಂಟ್ ಫ್ರಾನ್ಸಿಸ್ ಎ ತಂಡ ಹಡಿನಬಾಳ್ ಸತತ 3ನೇ ಬಾರಿ ಪ್ರಥಮ ಸ್ಥಾನ ಪಡೆಯಿತು. ದ್ವಿತೀಯ ಸ್ಥಾನ ಮತ್ತು ತೃತೀಯ ಸ್ಥಾನ ಜಾನ್ ಬ್ಯಾಪ್ಟಿಸ್ಟ್ ಎ ಮತ್ತು ಬಿ ತಂಡ ಪಡೆದುಕೊಂಡಿತು. ಕಾರ್ಯಕ್ರಮ ವೀಕ್ಷಿಸಲು 100 ಸಂಖ್ಯೆಯಲ್ಲಿ ಜನರು ಆಗಮಿಸಿದ್ರು. ವೇದಿಕೆಯಲ್ಲಿ ಹೆನ್ರಿ ಲಿಮಾ, ಸೇಂಟ್ ಜಾನ್ ಬ್ಯಾಪ್ಟಿಸ್ಟ್ ಕಮಿಟಿ ಪ್ರಧಾನ ಕಾರ್ಯದರ್ಶಿ ಸುರೇಶ್ ಲೋಪಿಸ್, ಸೈಮನ್ ಬಲ್ಕೂರು, ಹೆನ್ರಿಕ್ ರೋಡ್ರಿಗಿಸ್ ಮತ್ತಿತರರು ಉಪಸ್ಥಿತರಿದ್ರು.
ಒಟ್ಟಾರೆಯಾಗಿ ಇಂತಹ ಅಪರೂಪದ ಸ್ಪರ್ಧೆಗಳು ನಡೆಯೋದು ನೋಡುವ ಕಣ್ಗಳಿಗೆ ಮನರಂಜನೆ ನೀಡುತ್ತೆ ಹಾಗೂ ಸಂಸ್ಕೃತಿಗಳ ಆಚರಣೆಗಳ ಪರಿಚಯವು ಮುಂದಿನ ಪೀಳಿಗೆಗೆ ಆಗುತ್ತೆ ಎನ್ನಬಹುದು. ನಾಗರಾಜ್ ನಾಯಕ್, ನೂತನ ನ್ಯೂಸ್, ಹೊನ್ನಾವರ. ಇನ್ನಷ್ಟು ಸುದ್ದಿಗಳು ಬಾಕಿ ಇದೆ, ನೋಡೋಣ ಚಿಕ್ಕದೊಂದು ಬ್ರೇಕ್ ನಂತರ.